ಯಾರಿಗೂ ಇಲ್ಲ ಇದು. ಖುಷಿ ಆಯ್ತು ಇಷ್ಟು ವರ್ಷ ಆದ್ಮೇಲೆ ನೋಡ್ತಾ ಇರೋದಕ್ಕೆ. ನಾನು ನಮ್ಮ ಅಭಿಮಾನಿಗಳ ಹತ್ರ ಕೇಳ್ಕೊಳ್ಳೋದಿಷ್ಟೇ, ದಯವಿಟ್ಟು ಸೈಲೆಂಟ್ ಆಗಿರಿ, ಏನು ಮಾತಾಡ್ಬೇಡಿ, ಯಾರೋ ಏನು ಹೇಳಿದ್ರು ಅಂತ ಮತ್ತೆ ಏನು ಮಾತಾಡ್ಬೇಡಿ, ಆರಾಮಾಗಿ ಇದ್ ಮಾಡ್ರಿ. ಆದಾಯ ತಸ್ಮೈ ನಮ್ಮ ಎಲ್ಲದಕ್ಕೂ ಸಿಗುತ್ತೆ. ಜೈ ಡಿ ಬಾಸ್. ರಿಲೀಸ್ಗೂ ಈ ತರ ಕ್ರೇಜ್ ಇರ್ಬೇಕಂದ್ರೆ ಅವ್ನ ಅಪ್ಪನ್ ಮುಟ್ಟಿರ್ಬೇಕು. ಬೇಡ, ಒಂದ್ಸತಿ ಅಲ್ಲ 100 ಸತಿ ನಾವ್ ಹೇಳೋದು ಒಂದೇ, ಈ ಉಸಿರಿರೋವರೆಗೂ ಹೇಳೋದು. ಆ ಕ್ರೇಜ್ ಬಗ್ಗೆ ಮಾತಾಡಂಗಿಲ್ಲ. ನೋಡ್ತಿದ್ದೀರ ಇಂಥ ಬ್ಯಾಡ್ ಟೈಮಲ್ಲೂ ಇಷ್ಟು ಜನ ಬಂದವ್ರೆ ಅಂದ್ರೆ ಅವ್ರು ಮಾಡಿರೋ ದಾನ ಧರ್ಮನೇ ಕಾರಣ. ಮಿಕ್ಕಿದೆಲ್ಲ ಟೈಮ್ ನೋಡ್ಕೊಳ್ಳುತ್ತೆ. ಯಾರ್ಯಾರು ಕ್ರೇಜ್ ಹಂಗೆ ಹಿಂಗೆ ಕ್ರೇಜ್ ಇಲ್ಲ ಅಂತ ಹೇಳ್ತಿದ್ರಲ್ಲ ಅವ್ರಿಗೆಲ್ಲ ಇದು ಆನ್ಸರು. ಕ್ರೇಜ್ ಕಾ ಬಾಪ್ ಕರ್ನಾಟಕಕ್ಕೆ ಒಬ್ಬರೇ ಬಾಕ್ಸ್ ಆಫೀಸ್ ಸುಧಾನ, ಅದು ನಮ್ ಡಿ ಬಾಸ್. ಮೀಡಿಯಾದವ್ರು ನೀವು ಎಷ್ಟೇ ಮಾಡಿದ್ರು ಕಿತಾಪತಿ, ಕರ್ನಾಟಕಕ್ಕೆ ನಮ್ ಡಿ ಬಾಸ್ ಒಬ್ಬರೇ ಅಧಿಪತಿ. ನಿಂತರೆ ನ್ಯಾಯಕ್ಕಾಗಿ ಹೇಳುವ ಎಲ್ಲ ಕೂಗೆ ಬೆಳಗಿರುವ ಮರೆದು ಇದ್ದೇವೆ ನಿಮ್ಮೆಷ್ಟು. ಕೆಂಚ ಕೈ ಇಟ್ಟಿದ್ ಕಡೆ ಎಲ್ಲ ಕೈಲಾಸ. ಜೈ ಡಿ ಬಾಸ್, ಜೈ ಡಿ ಬಾಸ್, ಜೈ ಡಿ ಬಾಸ್. ಇವಾಗ ಏನೇ ನಡೀಲಿ ಕೇಸು, ಕರ್ನಾಟಕ ಆರಡಿ ಗಜ ನಮ್ ಬಾಸು. ನಮ್ಮ ಅಮ್ಮನ ನಾನ್ ಪ್ರೀತಿಯಿಂದ ಕರೆಯೋದು ಮಮ್ಮಿ, ಎಷ್ಟೇ ವರ್ಷ ಆದ್ರೂ ಕ್ರೇಜ್ ಆಗಲ್ಲ ಕಮ್ಮಿ. ಜೈ ಡಿ ಬಾಸ್. ಈ ಲೆವೆಲ್ ಅಕ್ಕ, ಈ ಲೆವೆಲ್ ಕ್ರೇಜ್ ನಾ ಬೀಟ್ ಮಾಡ್ಬೇಕಂದ್ರೆ ಅವ್ರ ಅಪ್ಪನ್ ಬಿಟ್ಟಿರ್ಬೇಕು. ಯಾರಿಗೂ ಇಲ್ಲ ಈ ತರ ಕ್ರೇಜ್. ನಮ್ ಬಾಸ್ ಐತೆ, ಖುಷಿ ಅವ್ರ ಫ್ಯಾನ್ ಆಗಿರೋದಕ್ಕೆ ಫುಲ್ ಖುಷಿ ಅಕ್ಕ. ಮಸ್ತ್ ಆಗೈತೆ ಕಲಾಸಿ ಪಲ್ಯ, ಫುಲ್ ಹೆವಿ ಕ್ರೇಜ್. ಕ್ರೌಡ್ ಮಾತ್ರ ನೆಕ್ಸ್ಟ್ ಲೆವೆಲ್. ಯಾರು ಮೂವಿ ನೋಡಕ್ ಬಂದಿಲ್ಲ, ಯಾರು ನಾವು ಕ್ರೇಜ್ ನೋಡಕ್ ಬಂದಿರೋದು. ಕ್ರೇಜ್ ಮಾಡಿದೀವಿ. ಹಬ್ಬ ಅಂದ್ರೆ ಬಾಸ್ ಹಬ್ಬ ಏನು ಅಂತ ತೋರಿಸಿದೀವಿ ಥಿಯೇಟರ್ ಅಲ್ಲಿ ಅಷ್ಟೇ. ನಮ್ಮ ಬಾಸು ಜೈಲಲ್ಲಿ ಇರ್ಬೋದು, ಅದು ಹೇಳೋ ಮುಂದೆ ಯಾವುದೇ ಕೇಡು ತಾಕದು ನಿನಗೆ, ಕಾಯುವುದು ಅಭಿಮಾನ, ಸೋಲಿಗ ಸೋದರಿಗೆ ತರಲಿ ಒಬ್ಬರ ನಮ್ಗೆ ಸಮಾನ. ನಿಂತರೆ ನ್ಯಾಯಕ್ಕಾಗಿ ಹೇಳುವ ಎಲ್ಲ ಕೂಗೆ ಉಸಿರಿರುವವರೆಗೆ ನಿಮ್ಮಂತೆ. ಜೈ ಆಕ್ಚುಲಿ ಬ್ಲಾಕ್ ಬಸ್ಟರ್ ಸರ್, ತುಂಬಾ ವರ್ಷ ಆಯ್ತು ನೋಡಿ, ಸೂಪರ್ ಆಗಿದೆ. ವಾಸ್ತು ಅಂತ ಕಲ್ಟ್ ಕ್ಲಾಸಿಕ್ ಮೂವಿ, ಫ್ಯಾನ್ಸ್ ಆಕ್ಚುಲಿ ವೇಟ್ ಮಾಡ್ತಾ ಇದ್ವಿ. ಈಗ ನೆಕ್ಸ್ಟ್ ಸಾರಥಿ ಇದೆ, ಸಾರಥಿ ಅಂತ ಬಂದ್ರು ಗಜ 20 ಇಯರ್ಸ್ ಹೋದ್ರು ಅದೇ ಕ್ರೇಜ್ ಇರುತ್ತೆ. ಬಾಸ್ ಯಾವತ್ತು ನಾವು ಇದ್ದೇ ಇರ್ತೀವಿ, ಬಾಸ್ ಯಾವತ್ತು ಬಿಟ್ಕೊಡಲ್ಲ. ಥ್ಯಾಂಕ್ ಯು. ಯಾವತ್ತೂ ಇರುತ್ತೆ ನಾವು ಬಾಸ್ಗೋಸ್ಕರ ಕಾಯ್ತಿರ್ತೀವಿ. 10 ವರ್ಷ ಆಗ್ಲಿ ನಾವು ಕಾಯ್ತೀವಿ. ಬಾಸ್ ಬಂದೇ ಬರ್ತಾರೆ. ಸದ್ಯಕ್ಕೆ ಯಾವತ್ತಿದ್ದು ಜಯ ಸಿಕ್ಕೇ ಸಿಗುತ್ತೆ. ಜೈ ಡಿ ಬಾಸ್. ಮೊಟ್ಟೆ ಪಲ್ಯ 22 ವರ್ಷ ಆದ್ರೂ ಕ್ರೇಜ್ ಕಮ್ಮಿ ಆಗಿಲ್ಲ, ಯಾಕಂದ್ರೆ ರಿಲೀಸ್ ಆಗಿರೋ ಕಲಾಸಿ ಪಲ್ಯ. ಮತ್ತೆ ನಾವು ಬಸ್ ಬರ್ಬೇಕು. ನೆಕ್ಸ್ಟ್ ದಾಸ ಫಿಲಂ ರಿಲೀಸ್ ಆಗ್ಬೇಕು, ಆದ್ಮೇಲೆ ಆತ್ಮನಿ ಹೇಳ್ಬೇಕು. ಜೈ ಡಿ ಬಾಸ್. ಎಲ್ಲ ನಿಂತರೆ ನ್ಯಾಯಕ್ಕಾಗಿ ಕಿತ್ತಾಡ್ತೀರ ಅಂತ ಹೇಳ್ತಿರಲ್ಲಪ್ಪ, ಇಲ್ಲಿ ನೋಡ್ರಪ್ಪ, ಇವತ್ತು ಬಾಸ್ ಒಳಗಡೆನೆ ಅವ್ರೆ, ಆಚೆ ಬಂದ್ರು ಇದೇ ಕ್ರೇಜು, ಒಳಗಡೆ ಇದ್ರು ಅದೇ ಕ್ರೇಜು. ತುಂಬಾ ಜನ ಅವ್ರ ತುಳಿಯಕ್ ನೋಡ್ತಾ ಇರೋ ಚಿನ್ನ ಅದ್ ಯಾವತ್ತೂ ಆಗಲ್ಲ. ಸೊ ಅಭಿಮಾನಿಗಳ ಕಡೆಯಿಂದ ಒಂದೇ ಮಾತು ಅವ್ರಿಗೆ ಉಸಿರಿನವ್ರಿಗೆ ಹೇಳೋದು ನಾನು ಒಂದೇ ಮಾತು, ನಿಂತರೆ ನ್ಯಾಯಕ್ಕಾಗಿ ಕೊನೆಯದಾಗ ಏಟರ್ಸ್ ಕೇಳೋದು ಒಂದೇ ಮಾತು, ನೀವೆಷ್ಟೇ ಬಡ್ಕೊಂಡ್ರು ಎಷ್ಟೇ ಕಿತ್ತಾಕೊಂಡ್ರು ಬಾಸ್ ಅಭಿಮಾನ ಮೀರಕ್ ಸಾಧ್ಯ ಇಲ್ಲ. ಯಾಕಂದ್ರೆ ಅಣ್ತಮ್ಗಳ ತರ ಇರೋದು, ಯಾವ್ದೋ ಶೋಕಿಗೋಸ್ಕರ ಫ್ಯಾನ್ ಆದವರಲ್ಲ, ಅಭಿಮಾನಕ್ಕೋಸ್ಕರ ಫ್ಯಾನ್ ಆಗಿರೋದು.
ಹೆಸರು ಅದೇನೆ, ನಮ್ಮ ತಲೆಯಲ್ಲಿ ಇರೋದು ಅದೇನೆ. ನಾವು ಯಾವತ್ತೂ ಡಿ ಬಾಸ್ ನ ಬಿಟ್ಕೊಡಲ್ಲ. ಅವ್ರ ನಮ್ಮ ಹೃದಯದಲ್ಲಿ ಇರ್ತಾರೆ. ಅವ್ರ ನಮ್ಮ ಜೊತೆ ಇಲ್ಲ ಅಂದ್ರೂ ಅವ್ರು ಮತ್ತೆ ಬಂದೇ ಬರ್ತಾರೆ, ಮತ್ತೆ ಬಿಗ್ ಸ್ಕ್ರೀನ್ ಆಳ್ತಾರೆ. ಜೈ ಡಿ ಬಾಸ್. ಮಾತೇ ಇಲ್ಲ, ಅವ್ರು ಏನೇ ಮಾಡಿದ್ರು ಅವ್ರು ನಮ್ಮ ಬಾಸು, ನಾವು ಅವ್ರಿಗೋಸ್ಕರ ಇರ್ತೀವಿ. ಬಟ್ ಸಿನಿಮಾ ಮಾತ್ರ ಚೆನ್ನಾಗಿದೆ. ಅಂಡ್ ಅವ್ರು ಮತ್ತೆ ಸಿನಿಮಾ ಇಂಡಸ್ಟ್ರಿಗೆ ಬರಬೇಕು. ಮತ್ತೆ ಕನ್ನಡ ಇಂಡಸ್ಟ್ರಿಗೆ ದರ್ಶನ್ ಅವಶ್ಯಕತೆ ಇದೆ. ಡಿ ಬಾಸ್ ಬೇಕೇ ಬೇಕು. ದರ್ಶನ್ಗೇನು ಲಾಸ್ ಇಲ್ಲ, ಇಂಡಸ್ಟ್ರಿಗೆ ಲಾಸ್ ಅಷ್ಟೇನೆ. ಎಲ್ಲರೂ ಅಂದ್ಕೊಂಡಿರ್ತಾರೆ ದರ್ಶನ್ ಲಾಸ್ ಅಂದ್ಬಿಟ್ಟು. ಸಾವಿರಾರು ಜನ ಗಂಡ ತಿಂತಾ ಇದ್ದಾರೆ. ಅದಕ್ಕೇನೆ ಹೆಸರು ಹಾಕೊಂಡಿರೋದು. ಜೈ ಡಿ ಬಾಸ್. ನಡ್ಕೊಳ್ಳೋ ಮಾನವತೆಯಿಂದ ನೋಡಿ ನಮ್ ಬಾಸ್ ಪ್ರತಿ ಒಂದ್ಸಲ ನಮ್ಮ ಫೋಟೋಗಳಿಗೆ ಹಾಲು ಹಾಕ್ಬೇಡಿ, ನನ್ನ ಫೋಟೋಗಳಿಗೆ ಏನು ಮಾಡಬೇಡಿ ಅಂತ ಅವ್ರು ಮಾಡೋ ದಾನ ಧರ್ಮ ಇವತ್ತು ಅದನ್ನ ನೋಡ್ಕೊಂಡು ನಮ್ಮ ಅಭಿಮಾನಿಗಳು ಎಲ್ಲಾನು, ನಮ್ಮ ಬಾಸ್ ಅಭಿಮಾನಿಗಳು ಎಲ್ಲಾರು ಅವ್ರು ಮಾಡತ್ತಾರೆ. ದಾನ ಮಾಡ್ತಾರೆ, ಧರ್ಮ ಎಲ್ಲಾನು ಮಾಡ್ತಾರೆ, ರಕ್ತದಾನ ಮಾಡ್ತಾರೆ, ಎಲ್ಲ ದಾನನು ಮಾಡ್ತಾರೆ. ಆಮೇಲೆ ನಾನು ಹೇಳೋದೇನು ಅಂದ್ರೆ ಎಲ್ಲರ ಅಭಿಮಾನಿಗಳಲ್ಲಿ ನಾನೊಬ್ಬ ಅಭಿಮಾನಿ. ನಾನು ಹೇಳೋದೇನು ಗೊತ್ತಾ, ಎಲ್ಲರ ಅಭಿಮಾನಿ ಆಗಿರ್ತಾರೆ. ಅಭಿಮಾನಿಗಳು ಏನ್ ಮಾಡ್ತಾರೆ ಗೊತ್ತಾ, ಅವ್ರು ಹಾಕೋ ಬಟ್ಟೆ ನೋಡ್ತಾರೆ, ಅವ್ರು ಹಾಕೋ ಶೂಗಳು ನೋಡ್ತಾರೆ. ನಾವು ಅದನ್ನ ನೋಡಲ್ಲ. ನಮ್ ಬಾಸ್ ಮಾಡೋ ದಾನ ಧರ್ಮ ನೋಡಿ ಇವತ್ತು ಪ್ರತಿಯೊಬ್ಬರು ದಾನ ಧರ್ಮ ಮಾಡ್ತಾರೆ. ಬಾಸ್ ಎಲ್ಲರ ಅಭಿಮಾನಿಗಳಲ್ಲಿ ನಾನೊಬ್ಬ ಅಭಿಮಾನಿ, ನಾನೊಬ್ಬ ನಿಮ್ಮನ್ನ ಪೂಜಿಸೋ ಭಕ್ತ. ಅಭಿಮಾನಿಗಳಲ್ಲಿ ನಾನೊಬ್ಬ ಪೂಜಿಸೋ ಭಕ್ತ. ನಾನು ಹೇಳ್ದಷ್ಟೇ, ಬಂಡಿ ಮಕ್ಕಳಮ್ಮ ಸೆಷನ್ ಅನ್ನದಾನ ಮಾಡ್ತಾರೆ. ತುಂಬಾ ಖುಷಿ. ಹಣ ಯಾವಾಗ್ಲೂ ನಿಮ್ಗೆ ಒಳ್ಳೇದ್ ಮಾಡ್ಲಿ ಅಣ್ಣ ದೇವ್ರು ಅಂತ ಹೇಳ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ, ಮತ್ತೆ ಜೈ ಡಿ ಬಾಸ್.